ನಮಸ್ಕಾರ. ಪ್ರಜಾವಾಣಿಯ ಬರೆಯದ ಕಥೆಗಳು ಸರಣಿಗೆ ಸ್ವಾಗತ. ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನಲ್ಲಿ ಕೋಡಂಗೆ ಅಂತ ಒಂದು ಗ್ರಾಮ ಇದೆ. ಅದನ್ನು ಗ್ರಾಮ ಅಂತ ಕರೆಯೋದು ಕಷ್ಟ, ಅದೊಂದು ಹಾಡಿ. ಅಲ್ಲಿ ಸುಮಾರು ಒಂದು 200 ಕುಟುಂಬಗಳಿದ್ದಾವೆ. ಅವೆಲ್ಲ ಮುಂಜಾನೆಯಿಂದ ಸೂರ್ಯಾಸ್ತದವರೆಗೆ ಕೆಳಗಡೆ ತಡಿಕೆ ಮನೆಯಲ್ಲಿ ಇರ್ತಾರೆ. ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗೆ ಅವರೆಲ್ಲ ಮರದ ಮೇಲೆ ಬದುಕ್ತಾರೆ. ಕೆಳಗಡೆ ಒಂದೇ ಗುಡಿಸ್ಲು, ಆ ಗುಡಿಸ್ಲಲ್ಲಿ ಏನು ವಿಶೇಷವಾದ ಇದಿಲ್ಲ. ಗುಡಿಸ್ಲಲ್ಲಿ ಅವರು ಅಡುಗೆ ಮಾಡ್ಕೋತಾರೆ, ಊಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಸಂಜೆ ಆಯಿತು ಅಂದ ತಕ್ಷಣ ಮೇಲ್ಗಡೆ ಮರದ ಮೇಲೆ ಇರುವಂಥ ಮನೆಗಳಿಗೆ ಹೋಗ್ಬಿಡ್ತಾರೆ. ಆ ಮರದ ಮೇಲೇ 3 ಮನೆ ಇದೆ. ಮಕ್ಕಳಿಗೆ ಬೇರೆ ಕೋಣೆ, ದೊಡ್ಡವರಿಗೆ ಬೇರೆ ಕೋಣೆ ಅನ್ನುವಂಥದ್ದೆಲ್ಲ ಇದೆ. ಅದನ್ನು ಹತ್ತಿ ಅವರು ವೇಣಿಯಿಂದ ಹತ್ತಿ ಮೇಲೆ ಹೋಗುವಂಥದ್ದನ್ನು ನೋಡೋದೇ ಒಂದು ಭಾರಿ ಅದ್ಭುತವಾದ ಅನುಭವ ಅದು. ನಾನು ಒಂದು ಸಲ ಇದನ್ನು ಕೇಳಿ ಆ ಕೋಡಂಗೆ ಊರಿಗೆ ಹೋಗಿದ್ದೆ. ಹೋಗಿ ಒಂದಿನ ರಾತ್ರಿ ಆ ಮರದ ಮೇಲೆ, ಅವರು ಮರದ ಮೇಲಿನ ಮನೆಯಲ್ಲಿ ನಾನು ಉಳಿದುಕೊಂಡಿದ್ದೆ. ಭಾಳ ವಿಶಿಷ್ಟವಾದಂಥ ಅನುಭವ. ಮರದ ಮೇಲೆ ಮನೆ ಅನ್ನೋದೇ ಒಂದು ವಿಶಿಷ್ಟವಾದ್ದು. ಆ ಮನೆಯಲ್ಲಿ ರಾತ್ರಿ ಕಳೆಯೋದು ಇನ್ನೂ ವಿಶಿಷ್ಟವಾದ ಇದು. ಬಿದಿರಿನಿಂದ ಮಾಡಿದಂತಹ ಮನೆ ಅದು. ಆ ಮನೆಯಲ್ಲಿ ನಾನು ರಾತ್ರಿ ಕಳೆದೆ. ಬೆಳಿಗ್ಗೆ ಅವರು ನನಗೆ ತಿಂಡಿಗೆ ಕೊಡ್ತಾರೆ ಅಂತೇಳಿ ಕಾಯ್ತಾ ಇದ್ದೆ. ಅವರು ಬೆಳಿಗ್ಗೆ ಎದ್ದ ತಕ್ಷಣ ನನಗೇನು ವಿಶೇಷವಾದ್ದೇನು ಕೊಟ್ಟಿರಲಿಲ್ಲ. ನನಗೆ ತಿಂಡಿ ಬರ್ಬೋದು ಅಂತ ಕಾಯ್ತಾ ಇದ್ದೆ. ಸುಮಾರು 9:30 ಹೊತ್ತಿಗೆ ಒಂದು ಹಾಳೆಯಿಂದ ಮಾಡಿದ ಒಂದು ಪ್ಲೇಟಲ್ಲಿ ಒಂದಿಷ್ಟು ಏನೋ ತಗೊಬಂದರು. ನಾನು ದೂರದಿಂದ ನೋಡಿದಾಗ ಅದು ಉಪ್ಪಿಟ್ಟಿರ್ಬೋದು ಅಂತ ಅಂದ್ಕೊಂಡೆ. ಆದರೆ ಹತ್ರ ಬಂದು ನೋಡಿದ ಮೇಲೆ ಗೊತ್ತಾಯಿತು ಅದು ಮರಗೆಣಸು. ಮರಗೆಣಸನ್ನು ಬೇಯಿಸಿ ಅದರ ಮೇಲೆ ಜೇನುತುಪ್ಪವನ್ನು ಹಾಕಿ ಅವರು ಬೆಳಗ್ಗೆ ತಿಂಡಿ ತಿಂತಾರೆ. ಅದೇ ಅವರ ತಿಂಡಿ, ನನಗೂ ಅದನ್ನೇ ಕೊಟ್ಟರು. ಭಾಳ ಅದ್ಭುತವಾದ ಅನುಭವ. ನನಗೆ ಅಲ್ಲಿವರೆಗೆ ಮರಗೆಣಸನ್ನು ಬೆಳಗ್ಗೆ ತಿಂಡಿಗೆ ಬಳಸ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಅದರ ಮೇಲೆ ಜೇನುತುಪ್ಪ ಹಾಕ್ಕೊಂಡು ತಿನ್ನೋದಿದೆಯಲ್ಲ, ಭಾಳ ಅದ್ಭುತವಾದ ರುಚಿ ಅದು. ನಾನು ಅವ್ರಿಗೆ ಪ್ರಶ್ನೆ ಮಾಡಿದೆ, ಯಾಕೆ ನೀವು ಹೀಗೆ ಈ ಮರದ ಮೇಲೆ ಇರ್ತೀರಿ ಅಂತ. ಇಲ್ಲ, ಈಗ ಆನೆಗಳು ಬರ್ತವೆ, ಬಂದು ನಮ್ಮ ಈ ಗುಡಿಸಲುಗಳನ್ನೆಲ್ಲ ಹಾಳು ಮಾಡಿಬಿಡ್ತವೆ, ಅದಕ್ಕಾಗಿ ನಾವು ಏನು ಮಾಡ್ತೀವಿ ಅಂತಂದರೆ ಮನೆಯ ಮರದ ಮೇಲೆ ಮನೆ ಕಟ್ಕೊಂಡು ಅಲ್ಲಿ ಬದುಕ್ತೀವಿ ಅಂತ ಹೇಳಿದೆ. ಅಲ್ಲಿ ಒಬ್ಬ ಮುದುಕ ನನಗೆ ಭಾಳ ಅದ್ಭುತವಾದಂಥ ಒಂದು ಮಾತನ್ನು ಹೇಳಿದೆ. ನಮಗೆ ಗೊತ್ತು ಕಾಡಿನಲ್ಲಿರುವಂತಹ ಪ್ರಾಣಿಗಳು ಹೇಗೆ ವರ್ತನೆ ಮಾಡ್ತವೆ, ಅವಾಗ ಯಾವಾಗ ಸಿಟ್ಟು ಬರುತ್ತೆ, ಯಾವಾಗ ಒದಿತವೆ, ಆನೆಗಳು ಯಾವಾಗ ಸೊಂಡಿಲಲ್ಲಿ ಇರ್ತವೆ, ಅವೆಲ್ಲ ಗೊತ್ತು ನಮಗೆ. ನಮಗೆ ಗೊತ್ತಿಲ್ಲದೆ ಇರೋದೇನು ಅಂತಂದರೆ ಮನುಷ್ಯರು ಯಾವಾಗ ಅಟ್ಯಾಕ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ. ಎಂಥ ಅದ್ಭುತವಾದಂತಹ ಮಾತಲ್ವಾ. ನಾವೆಲ್ಲರೂ ಮನುಷ್ಯರಾದವರು ಈ ಮಾತಿನ ಅರ್ಥವನ್ನು ತಿಳಿದುಕೊಳ್ಬೇಕು ಅಂತ ನನಗೆ ಅನಿಸುತ್ತೆ. ನಮಸ್ಕಾರ. ಇನ್ನಷ್ಟು ಇಂಥ ಕಥೆಗಳೊಂದಿಗೆ ಮುಂದಿನ ವಾರ ನಿಮ್ಮ ಜೊತೆಗೆ ಮತ್ತೆ ಬರ್ತೀವಿ.